नमस्ते ವೀಕ್ಷಕರೇ, ನಾನು ಅಪರ್ಣಾ ಭಟ್. ನನ್ನ ಯೂಟ್ಯೂಬ್ ಚಾನೆಲ್ ಅಭಿಜ್ಞಾ ಲಾ ಸೀರೀಸ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂಡಿಯನ್ ಪೀನಲ್ ಕೋಡ್ ಹೇಳುವಂಥದ್ದು ಜುಡಿಷರಿ ಎಕ್ಸಾಮ್ಸ್ಗೆ ತುಂಬ ಮುಖ್ಯವಾದ ಸಬ್ಜೆಕ್ಟ್. ಅದು ಕ್ರಿಮಿನಲ್ ಲಾದಲ್ಲಿ ಬರುತ್ತೆ. ಹೇಗೆ ಸಿ ಆರ್ ಪಿ ಸಿ ಇಂಪಾರ್ಟೆಂಟು, ಹೇಗೆ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಇಂಪಾರ್ಟೆಂಟು, ಅಷ್ಟೇ ಮುಖ್ಯ ಇಂಡಿಯನ್ ಪೀನಲ್ ಕೋಡ್. ಅದರಲ್ಲೂ ಇಲ್ಲಿಸ್ಟ್ರೇಷನ್ಸ್ ಬೇಸ್ಡ್ ಕ್ವಶನ್ಸ್ಗಳನ್ನು ಇಂಡಿಯನ್ ಪೀನಲ್ ಕೋಡ್ ಮೇಲೆ ತುಂಬ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಯಾವ ಕ್ವಶನ್ಸ್ಗಳು ಇಂಪಾರ್ಟೆಂಟು, ಯಾವ ಸೆಕ್ಷನ್ಸ್ಗಳನ್ನು ಓದ್ಕೊಂಡು ಹೋದರೆ, ಯಾವ ಸೆಕ್ಷನ್ನ ಇಲ್ಲಿಸ್ಟ್ರೇಷನ್ಸನ್ನು ಓದಿದರೆ ನಮಗೆ ಹೆಲ್ಪ್ ಆಗುತ್ತೆ, ಅದೆಲ್ಲವೂ ಗೊತ್ತಿರಬೇಕು. ಅದ್ರ ಜೊತೆಗೆ ವೇಟೇಜ್ ಆಫ್ ಕ್ವಶನ್ಸ್ ಯಾವುದು, ಎಷ್ಟು ಕ್ವಶನ್ಸ್ಗಳನ್ನು ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ ಅಂತಲೂ ತಿಳ್ಕೊಳ್ಬೇಕು. ಸೊ ಆಲ್ರೆಡಿ ನಾನು ಬಹಳಷ್ಟು ವೀಡಿಯೋಗಳನ್ನು ಮಾಡಿದ್ದೇನೆ ವೇಟೇಜ್ ಮೇಲೆ. ಕರ್ನಾಟಕ ಜುಡಿಷರಿ ಎಕ್ಸಾಮ್ಸ್ 2014 ವರ್ಷದ ಕ್ವಶನ್ ಪೇಪರಿಂದ 2021 ವರ್ಷದ ಕ್ವಶನ್ ಪೇಪರ್ಗಳ ತನಕ ಪ್ರತಿ ವರ್ಷ, ಅಂದರೆ ಒಟ್ಟು 8 ವರ್ಷದ ಕ್ವಶನ್ ಪೇಪರ್ಗಳಲ್ಲಿ ಪ್ರತಿ ವರ್ಷ ಪ್ರತಿ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಕ್ವಶನ್ಗಳು ಕೇಳಿದ್ದಾರೆ ಅಂತ. ಈಗ 100 ಕ್ವಶನ್ಗಳಲ್ಲಿ 10 ಆಗ್ತದೆ ಅಂದರೆ ಎಲ್ಲದೂ 10 ಡಿವೈಡ್ ಆಗ್ತದೆ ಅಂತ ಅಲ್ಲ. ಸೊ ಕೆಲವೊಂದ್ಸಲ 15-16 ಕ್ವಶನ್ಗಳನ್ನು ಕೇಳ್ತಾರೆ ಕೆಲವೊಂದು ಸಬ್ಜೆಕ್ಟಲ್ಲಿ, ಕೆಲವೊಂದು 2-3 ಕ್ವಶನ್ಗಳು ಕೂಡ ಕೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ನಮಗೆ ವೇಟೇಜ್ ತಿಳ್ಕೊಳ್ಳೋದು ಮುಖ್ಯ. ಸೊ ನೀವು ಆ ಒಂದು ವಿಡಿಯೋಗಳನ್ನು ನೋಡಿ, ಇನ್ನೂ ನೋಡಿಲ್ಲ ಅಂದರೆ ಪ್ಲೇಲಿಸ್ಟ್ ಕೊಟ್ಟಿದ್ದೇನೆ ಇಲ್ಲಿ ಮೇಲೆ ಐ ಬಟನಲ್ಲಿ ಕಾಣ್ತಾ ಇರ್ಬೋದು, ಅಥವಾ ಕೆಳಗೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ವೇಟೇಜದ ಒಂದು ಲಿಂಕ್ ಕೊಟ್ಟಿದ್ದೇನೆ, ಅದನ್ನು ಖಂಡಿತವಾಗಿ ನೋಡಿ ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ಸೊ ಒಂದು ನೀವು ಮತ್ತೆ ಇದನ್ನು ರಿಪೀಟ್ ಮಾಡಬೇಕು ಅಂತಲ್ಲ, ಯಾಕೆಂದರೆ ಆಲ್ರೆಡಿ ನಾನು ನಿಮಗೆ ವೇಟೇಜ್ ಕೊಟ್ಟಿರೋದಕ್ಕೆ ನಿಮಗೆ ನಿಮ್ಮ ಪ್ರಿಪ್ರೇಷನ್ ಒಂದು ಸುಲಭ ಆಗುತ್ತೆ. ಓಕೆ, ಆದರೆ ಫಸ್ಟ್ ಈ ವೇಟೇಜ್ ಪ್ರತಿ ಸಬ್ಜೆಕ್ಟ್ಗೂ ಎಷ್ಟು ಹೇಗೆ ಇರುತ್ತೆ ಅಂತ ಒಂದು ಜಸ್ಟ್ ಒಂದು ಅನಾಲಿಸಿಸ್, ಒಂದು ಅಂದಾಜಿಗೆ ಬಂದರೆ ನಿಮಗೆ ಸುಲಭ ಆಗುತ್ತೆ. ಓಕೆ, ಹಾಗಿದ್ರೆ ಕಂಟಿನ್ಯೂ ಮಾಡೋಣ. ಮತ್ತು ಅನ್ ಅಕಾಡೆಮಿಯಲ್ಲಿ ನಾನು ಫ್ರೀ ಲೈವ್ ಕ್ಲಾಸಸ್ಗಳನ್ನ ತೊಗೊಳ್ತಿದ್ದೇನೆ, ಹಾಗೆ ಪ್ಲಸ್ ಕೋರ್ಸ್ಗಳನ್ನು ತೊಗೊಳ್ತಿದ್ದೇನೆ. ಸೊ ಅನ್ ಅಕಾಡೆಮಿ ಡೀಟೇಲ್ಸನ್ನು ನಾನು ಲಾಸ್ಟಿಗೆ ತಿಳಿಸ್ಕೊಡ್ತೇನೆ. ಆದರೆ ಮುಖ್ಯವಾದ ಒಂದು ಒಂದು ವಿಚಾರ ತಿಳಿಸ್ಬೇಕೇನೆಂದರೆ, ಅನ್ ಅಕಾಡೆಮಿ ಲೈವ್ ಕ್ಲಾಸಸ್ಗಳು, ಕನ್ನಡ ಜಜ್ಮೆಂಟ್ಗಳು ಬೆಳಗ್ಗೆ ಕನ್ನಡದಲ್ಲಿ 6 ಗಂಟೆಗೆ ಈಗ ಸದ್ಯದಲ್ಲಿ ಇರ್ತವೆ, ಹಾಗೆ ಸಂಜೆ 6 ಗಂಟೆಗೆ ಕರ್ನಾಟಕ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಪೇಪರ್ಸ್ ಮೇಲೆ ಸಿ ಪಿ ಸಿ ಮೇಲೆ ಕೇಳುವಂಥ ಕ್ವಶನ್ಸ್ಗಳನ್ನು ಅದನ್ನು ಡಿಸ್ಕಷನ್ ಮಾಡ್ತಿದ್ದೇನೆ. ಹಾಗೆ 7:30 ಎಮ್ ಸಿ ಕ್ಯೂ ಸೀರೀಸ್ ಸಿ ಪಿ ಸಿ ಮೇಲೆ ಆಲ್ರೆಡಿ ಒಂದು 9 ಪಾರ್ಟ್ಸ್ ಆಗಿದೆ. ಸೊ 10 ಪಾರ್ಟ್ಸ್, ಸೊ ಟೋಟಲ್ ಒಂದು ಎಮ್ ಸಿ ಕ್ಯೂ ಸೀರೀಸ್ ಇಂಪಾರ್ಟೆಂಟ್ ಟಾಪಿಕ್ಸ್ಗಳ ಮೇಲೆ ಕ್ವಶನ್ಗಳನ್ನ ಇರ್ತದೆ. ಸೊ ಇವೆಲ್ಲವೂ ಕೂಡ ನೀವು ಫ್ರೀಯಾಗಿ ಅಟೆಂಡ್ ಆಗ್ಬೋದು. ಅಟೆಂಡ್ ಆಗಲಿಕ್ಕೆ ನನ್ನ ಕೋಡ್ ಅಪರ್ಣಾಲೋ ಅಂತ ಹಾಕಿದರೆ ಸಾಕು, ಅನ್ಲಾಕ್ ಆಗ್ತವೆ. ಆ ಕ್ಲಾಸ್ಗಳ ಲಿಂಕ್ ಎಲ್ಲ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೆಳಗೆ ಕೊಟ್ಟಿದ್ದೇನೆ, ನೀವು ಅದನ್ನು ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗ್ಬೋದು. ಓಕೆ, ಸೊ ನಾನು ಅನ್ ಅಕಾಡೆಮಿಯಲ್ಲಿ ಕರ್ನಾಟಕ ಜುಡಿಷರಿಗೆ ಅಂತಲೇ ತೊಗೊಳ್ತಾ ಇರುವಂಥ ಕ್ಲಾಸಸ್ ಇವುಗಳೆಲ್ಲ. ಸೊ ಯಾರೇ ಅಪಿಯರ್ ಆಗ್ತಾ ಇದ್ದೀರಿ, ಯಾರಿಗೆ ಇಂಟ್ರೆಸ್ಟ್ ಇದೆ ಜುಡಿಷರಿ ಎಕ್ಸಾಮ್ಸ್ಗೆ, ಸೊ ನೀವೆಲ್ಲರೂ ಕೂಡ ಅನ್ ಅಕಾಡೆಮಿಯಲ್ಲಿ ಈ ಕ್ಲಾಸಸ್ಗಳನ್ನ ನೋಡ್ಬೋದು. ಹಾಗಿದ್ರೆ ಇಂಡಿಯನ್ ಪೀನಲ್ ಕೋಡಲ್ಲಿ ಯಾವುದ್ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್, ನೋಟಿಫಿಕೇಷನ್ಸ್ ಯಾವುದು, ಯಾವ ನೋಟಿಫಿಕೇಷನ್ ಅಡಿಯಲ್ಲಿ ಯಾವ ವರ್ಷದಲ್ಲಿ ಎಷ್ಟು ಕ್ವಶನ್ಸ್ಗಳು ಬಂದಿವೆ ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ಸಿ ಜೆ ಆರ್ 1 of 2021 ಅಂದರೆ ಇತ್ತೀಚೆಗೆ ಆಗಿದ್ದಂತಹ ಒಂದು ಕ್ವಶನ್ ಪೇಪರಲ್ಲಿ 8 ಕ್ವಶನ್ಗಳನ್ನ ಕೇಳಿದ್ದಾರೆ. ಓಕೆ, ಸೊ ಆ್ಯಾವ್ರೇಜ್ ನಾವು ಬೇರೆ ಒಂದು ಸಿ ಪಿ ಸಿ ಏನಿತ್ತು ಅಥವಾ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ ಏನಿತ್ತು ಅಷ್ಟೇ ಇಂಪಾರ್ಟೆಂಟ್ ಐ ಪಿ ಸಿ ಕೋಡ್ ಅಂತ ನಾವು ಅಂದ್ಕೊಳ್ಬೋದು. ಸಿ ಜಿ ಆರ್ 1 of 2020 ಕೇವಲ 5 ಕ್ವಶನ್ಗಳನ್ನ ಕೇಳಿದರು. ಸೊ ಈವನ್ 10 ಕ್ವಶನ್ ಅಲ್ಲ, 5 ಕ್ವಶನ್ಗಳನ್ನ ಮಾತ್ರ ಕೇಳಿದರು. ಇನ್ನು 2019 ಕೂಡ 8 ಕ್ವಶನ್ಗಳನ್ನು. ಸೊ ನಾವು ಒಂದು 3 ಇಯರ್ಸ್ ಪೂರ್ವಕ್ಕಿಂತ ನೋಡಿದರೆ ಒಂದು 10 ಕ್ವಶನ್ ಒಳಗೆ ಬರುತ್ತೆ, 5ಕ್ಕಿಂತ ಜಾಸ್ತಿ ಕ್ವಶನ್ ಬಂದು 10 ಕ್ವಶನ್ ಒಳಗೆ ಬರುತ್ತೆ ಅಂತ ಒಂದು ಅಂದ್ಕೊಳ್ಬೋದು. ಇನ್ನು 2018 24ನೇ ಒಂದು ನೋಟಿಫಿಕೇಷನಲ್ಲಿ 11 ಕ್ವಶನ್ಗಳನ್ನ ಕೇಳಿದರು. ಸೊ 3 ವರ್ಷಕ್ಕಿಂತ ಮೊದಲು ಸ್ವಲ್ಪ ಜಾಸ್ತಿ ಕೇಳ್ತಿದ್ರು ಅಂತ ನಾವು ಒಂದು ತೀರ್ಮಾನಕ್ಕೆ ಬರ್ಬೋದು, 11 ಕ್ವಶನ್ಗಳಿತ್ತು. ಹಾಗೆ 1 of 18, ಸೊ 2018 2 ನೋಟಿಫಿಕೇಷನ್ ಇತ್ತಲ್ಲ, ಸೊ ಒಂದು ನೋಟಿಫಿಕೇಷನಲ್ಲಿ 11 ಕ್ವಶನ್ ಕೇಳಿದರು, ಇನ್ನೊಂದು ನೋಟಿಫಿಕೇಷನಲ್ಲಿ 8 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನು 2017 ಎಷ್ಟು ಕ್ವಶನ್ ಕೇಳ್ತಾರೆ, 9 ಕ್ವಶನ್ಗಳನ್ನು ಕೇಳಿದ್ದಾರೆ. ಹಾಗೆ 2014 ಅವನು ಕಾಣ್ಬೋದು 13 ಕ್ವಶನ್ಗಳು. ಸೊ ಇದೇ ಹೈಯೆಸ್ಟ್ ಇಲ್ಲಿ ತನಕ ಕೇಳಿರುವಂಥದ್ದು 2016 ಕೇಳಿದರು. ಓಕೆ, ಸೊ ಆವಾಗ ನಮಗೆ ಕ್ವಶನ್ಸ್ಗಳು ಜಾಸ್ತಿ ಸಿಗುತ್ತೆ ಪ್ರಾಕ್ಟೀಸ್ ಮಾಡಲಿಕ್ಕೆ, ಸೊ ಹೆಲ್ಪ್ ಆಗುತ್ತೆ. ಆ ಕ್ವಶನ್ಗಳು ಯಾವುದು ಅಂತ ನೋಡಬೇಕು. ಸೊ ಅದನ್ನು ಕೂಡ ನಾನು ಅನ್ ಅಕಾಡೆಮಿ ಕ್ಲಾಸ್ ಮಾಡ್ತೇನೆ. ಈಗ ಹೇಗೆ ಸಿ ಪಿ ಸಿ ಮಾಡ್ತಿದ್ದೇನೆ, ಹಾಗೆ ಎಲ್ಲ ಸಬ್ಜೆಕ್ಟ್ಗಳು ಯಾವ್ದಾದ್ರು ನಾನು ತೊಗೊಂಡಿದ್ದೇನೆ, ಯಾವ್ದಾದ್ರು ವೇಟೇಜ್ ಅಂತ ಹೇಳಿ ಮಾಡಿದ್ದೇನೆ, ಆ ಎಲ್ಲ ಸಬ್ಜೆಕ್ಟ್ಗಳ ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅದನ್ನು ಒಂದು ಡಿಸ್ಕಷನ್ ಮಾಡ್ತೇನೆ.
ಹಾಗೆ 2014ರಲ್ಲಿ ಯಾವ ಯಾವ ಕ್ವೆಶ್ಚನ್ ಕೇಳಿದ್ದಾರೆ 13 ಕ್ವೆಶ್ಚನ್ಗಳನ್ನು ಕೇಳಿದ್ದಾರೆ. ಸೊ ನಾವು 14 ಮತ್ತು 16 ನೋಡಿದರೆ ಮೊದಲಿಗೆ ತುಂಬ ಒಂದು 13 ಕ್ವೆಶನ್ಗಳ ತನಕ ಕೇಳ್ತಿದ್ರು, ಆಮೇಲೆ ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ರೆಡ್ಯೂಸ್ ಮಾಡಿದರು. ಅಂದರೆ ಉಳಿದ ಆ್ಯಕ್ಟ್ಗಳು ಕೂಡ ಆ ವೇಟೇಜ್ ಡಿಸ್ಟ್ರಿಬ್ಯೂಟ್ ಆಯಿತು ಅಂತ ನಾವು ಅಂದ್ಕೊಳ್ಬೋದು. ಓಕೆ, ಸೊ ಇದು ಒಂದು ಬೇಸಿಕ್ ಒಂದು ಅನಾಲಿಸಿಸ್ ನಮ್ಮ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ ಐ ಪಿ ಸಿ ಮೇಲೆ ಇರುವಂಥದ್ದು. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಬೇಕಂತ ಇದ್ದರೆ ಈ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಲಿಂಕ್ಸ್ ಇದೆ, ಅಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು. ಟೆಲಿಗ್ರಾಮ್ ಚಾನಲ್ ಇದೆ, ಅನ್ಅಕಾಡೆಮಿ ಯೂಟ್ಯೂಬ್ ಜುಡಿಷರಿ ಚಾನಲ್. ಹಾಗೆ ಅಭಿಜ್ಞಾ ಲಾ ಸೀರೀಸ್ ಟೆಲಿಗ್ರಾಮ್ ಗ್ರೂಪ್ ಇದೆ. ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ನಿಮಗೆ ಬೇರೆ ರೀತಿಯ ಎಲ್ಲ ನೋಟ್ಸ್ಗಳೇನಿದೆ, ನೋಟ್ಸ್ ಅಂದರೆ ಈಗ ನಾನು ಕೆಲವೊಂದು ಇಂಪಾರ್ಟೆಂಟ್ ಜಜ್ಮೆಂಟ್ಸ್ ಅಂತೆಲ್ಲ ಏನಿರುತ್ತೆ ಅದನ್ನು ನಾನು ನಿಮಗೆ ಪೋಸ್ಟ್ ಮಾಡ್ತಾ ಇರ್ತೇನೆ. ಸೊ ನೀವು ಆವಾಗ ಅದಕ್ಕೆ ಜಾಯ್ನ್ ಆಗ್ಬೋದು. ಇನ್ನು ಅನ್ಅಕಾಡೆಮಿ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಅನ್ಅಕಾಡೆಮಿಯಲ್ಲಿ ನಾನಂತಲ್ಲ ಜುಡಿಷರಿ, ಅನ್ಅಕಾಡೆಮಿ ಜುಡಿಷರಿ ಅಂತಲೇ ಒಂದು ಕ್ಯಾಟಗರಿ ಇದೆ. ಆ ಜುಡಿಷರಿ ಕ್ಯಾಟಗರಿಯಲ್ಲಿ ಪ್ಲಸ್ ಕೋರ್ಸ್, ಲೈವ್ ಕೋರ್ಸ್ ಅಂತೆಲ್ಲ ಎಲ್ಲ ಇರುತ್ತೆ. ಸೊ ಪ್ಲಸ್ ಕೋರ್ಸ್ದು ವ್ಯಾಲ್ಯೂ ನಾವು ನೋಡ್ಲಿಕ್ಕೆ ಹೋದರೆ ತಿಂಗಳಿಗೆ ಸುಮಾರು 6875 ರೂಪಾಯಿ ಅಂತ ಇತ್ತು. ಹಾಗೆ ಬೇರೆ ಬೇರೆ ಡ್ಯೂರೇಷನ್ದು 3 ತಿಂಗಳು, 6 ತಿಂಗಳು, 12 ತಿಂಗಳು, 18 ತಿಂಗಳು, 24 ತಿಂಗಳು ಅಂತೆಲ್ಲ ಬೇರೆ ಬೇರೆ ಇತ್ತು. ಆದರೆ ಈಗ ಪ್ರೈಸ್ ಹೈಕ್ ಆಗ್ತಾ ಇದೆ. ಇಲ್ಲಿ ನೋಡುವಾಗೆ ಏಪ್ರಿಲ್ 1ರಿಂದ ಅಂದರೆ ಮುಂದಿನ ಫೈನಾನ್ಷಿಯಲ್ ಇಯರಿಂದ ಪ್ರೈಸಸ್ ಹೈಕ್ ಆಗ್ತಾ ಇದೆ. ಸೊ ಕೇವಲ ಒಂದು 3 ದಿನ ಇರುವಂಥದ್ದು, ಆವಾಗ ನಾವು ಏನು ಮಾಡ್ತೇವೆ, ಅಪರ್ಣ ಲಾ ಅಂತ ಕೋಡ್ ಹಾಕಿ ಇಲ್ಲಿ ಇದು ನೋಡ್ಬೋದು ನೀವು, ಪ್ರೈಸಸ್ ರೈಸ್ ಆಗ್ತಾ ಇದೆ ಏಪ್ರಿಲ್ 1ರಿಂದ ಅಂತ. ಸುಮಾರು 1,000-2,000 ವ್ಯತ್ಯಾಸನೇ ಇರುತ್ತೆ. ಹಾಗೆ ಐಕಾನಿಕ್ ಸಬ್ಸ್ಕ್ರಿಪ್ಷನ್ ಕೂಡ ಹಾಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದರೆ ಕೂಡಲೇ ಪರ್ಚೇಸ್ ಮಾಡಿ, ಯಾಕೆಂದರೆ ಇಲ್ಲಾಂದರೆ ಆಮೇಲೆ ನಿಮಗೆ ತುಂಬ ಒಂದು ಏರಿದ ಪ್ರೈಸಲ್ಲಿ ತೊಗೊಳ್ಬೇಕಾಗತ್ತೆ, ಸುಮ್ಮನೆ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈಗಲೇ ಪರ್ಚೇಸ್ ಮಾಡಿ, 3 ದಿನಗಳಿವೆ. ಹಾಗೆ ಜುಡಿಷರಿ ಮೇನ್ಸ್ ಟೆಸ್ಟ್ ಸೀರೀಸ್ ಕೂಡ ಇದೆ, 10 ಕ್ವೆಶನ್ಸು, 90 ನಿಮಿಷ ಇದೆ. ಸೊ ಇದನ್ನು ಅಟೆಂಡ್ ಆಗಿ ಆಲ್ರೆಡಿ ಡೇಟ್ಸ್ ಆಗಿದೆ, ಆದರೂ ಕೂಡ ನೀವು ಹಿಂದಿನ ದಿನದ್ದು ಕ್ವೆಶನ್ ಪೇಪರ್ಸ್ ಟೆಸ್ಟ್ ಸೀರೀಸನ್ನೆಲ್ಲ ಅಟೆಂಡ್ ಮಾಡ್ಬೋದು. ಹೊಸ ಬ್ಯಾಚ್ ಒಂದು ಸ್ಟಾರ್ಟ್ ಆಗಿದೆ ರೀಸೆಂಟಾಗಿ, ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ರೀಸೆಂಟಾಗಿ ಮಾರ್ಚ್ 16ಕ್ಕೆ ಸ್ಟಾರ್ಟ್ ಡೇಟ್ ಅದು. ಅದರದ್ದು ಡ್ಯೂರೇಷನ್ನು 6 ಮಂತ್ಸ್. ಓಕೆ, ಸೊ ಇದನ್ನು ಜಾಯ್ನ್ ಆಗ್ಬೋದು. ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಸೀರೀಸ್ ಮೇಲೆ ಮಾಕ್ ಟೆಸ್ಟ್ಗಳು ಆಗ್ತಾ ಇರ್ತವೆ ಫ್ರೀ ಆಗಿ. ಸೊ ಅದನ್ನು ಅಟೆಂಡ್ ಆಗಿ, ಐ ಪಿ ಸಿ ಎಲ್ಲ ಕೋರ್ ಸಬ್ಜೆಕ್ಟ್ಸ್ ಏನಿದೆ, ಸಿ ಆರ್ ಪಿ ಸಿ, ಸಿ ಪಿ ಸಿ, ಅದು ತುಂಬ ಇಂಪಾರ್ಟೆಂಟು. ಹಾಗೆ ಚಾಲೆಂಜರ್ ಸೀರೀಸ್ ಏನಂತ ಏನಿದೆ, ವೀಕ್ಲಿ ಕರೆಂಟ್ ಅಫೇರ್ಸ್, ಅದು ಕೂಡ ಇಂಪಾರ್ಟೆಂಟ್, ಅದು ಸ್ಯಾಟರ್ಡೆ ಸಂಡೇ ಇರುತ್ತೆ, ಅಟೆಂಡ್ ಆಗಿ. ಇನ್ನು ಕೇವಲ ಒಂದು ಬ್ಯಾಚ್ ಅಲ್ಲ, ತುಂಬ ಬ್ಯಾಚಸ್ಗಳು ನಡೀತಾ ಇವೆ. ಸೊ ಬೇರೆ ಬೇರೆ ಡ್ಯೂರೇಷನ್ನಿಂದು, ಬೇರೆ ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು. ಸೊ ಅದಕ್ಕೋಸ್ಕರ ನೀವು ಪ್ಲಸ್ ಸಬ್ಸ್ಕ್ರೈಬರ್ಸ್ ಅಥವಾ ಐಕಾನಿಕ್ ಸಬ್ಸ್ಕ್ರೈಬ್ಸ್ ಆಗಿದ್ರೆ ಈ ಬ್ಯಾಚಸ್ಗೆ ಜಾಯ್ನ್ ಆಗ್ಬೋದು, ರೆಕಾರ್ಡ್ ಲೆಕ್ಚರ್ಸ್ಗಳನ್ನು ಕೂಡ ನೋಡ್ಬೋದು. ಜುಡಿಷರಿ ಐಕಾನಿಕ್ ಕ್ಯಾಟಗರಿ ಹೇಳುವಂಥದ್ದು ತುಂಬ ಒಂದು ಇಂಪಾರ್ಟೆಂಟ್ ಕ್ಯಾಟಗರಿ, ಅಂದರೆ ಮೇನ್ಸ್ ಫೋಕಸ್ ಟೆಸ್ಟ್ ಸೀರೀಸ್ ಅದು. ಅದರಲ್ಲಿ ನೀವು ಮೆಂಟರ್ಶಿಪ್ ಕೂಡ ತೊಗೊಳ್ಬೋದು, ಡೌಟ್ ಸಾಲ್ವಿಂಗ್ ಸೆಷನ್ಸ್ ಇರುತ್ತೆ, ಪ್ಲಸ್ ಕೋರ್ಸ್ದು ಬೆನಿಫಿಟ್ಸ್ ಕೂಡ ಇರುತ್ತೆ. ಇದರಲ್ಲಿ ಬುಕ್ ಯೋರ್ ಸೆಷನ್ ಅಂತ ಏನು ಕಾಣ್ತಾ ಇದೆ, 1:1 ಲೈವ್ ಮೆಂಟರ್ಶಿಪ್. ಅದಕ್ಕೆ ಒಂದು ಬೆನಿಫಿಟ್ಸ್ ಆಫ್ ನಾವು ನೋಡ್ಬೋದು, ನಿಮ್ಮ ಪರ್ಸನಲೈಸ್ಡ್ ಕೋಚಿಂಗ್ ಗೈಡೆನ್ಸ್ ತೊಗೊಳ್ಬೋದು ನಿಮ್ಮ ಮೆಂಟರ್ಸ್ ಹತ್ರ ನೀವು. ಸೊ ಆದಷ್ಟು ಬೇಗ ನಿಮ್ಮ ಸೆಷನ್ಸ್ಗಳನ್ನು ನಿಮ್ಮ ಮೆಂಟರ್ಸ್ ಹತ್ರ ಬುಕ್ ಮಾಡಿ. ಇನ್ನು ಅನ್ಅಕಾಡೆಮಿ ಯೂಟ್ಯೂಬ್ ಜುಡಿಷರಿ ಚಾನಲ್ದು ಅದರದ್ದೇ ಒಂದು ಸ್ವಂತ ಆದ ಒಂದು ಏನು ಹೇಳ್ತಾರೆ ಯೂಟ್ಯೂಬ್ ಚಾನಲ್ ಇದೆ. ಅಲ್ಲಿ ಕೂಡ ಕ್ಲಾಸಸ್ಗಳಾಗ್ತಾ ಇವೆ. ಟೆಲಿಗ್ರಾಮ್ ಚಾನಲ್ ಇದೆ ಅನ್ಅಕಾಡೆಮಿದು, ಮತ್ತು ನನ್ನ ಪರ್ಸ್ನಲ್ ಚಾನಲ್ ಇದೆ. ಸೊ ಅದಕ್ಕೆ ಕೂಡ ನೀವು ಅಟೆಂಡ್ ಆಗ್ಬೋದು. ಸೊ ಹೀಗೆ ಇನ್ನೂ ಬಹಳಷ್ಟು ಜುಡಿಷರಿ ಎಕ್ಸಾಮ್ ಸ್ಪೆಸಿಫಿಕ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನಾನು ನನ್ನ ಒಂದು ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇರ್ತೇನೆ. ಹೀಗೆ ನಿರಂತರವಾಗಿ ವೀಕ್ಷಿಸ್ತಾ ಇರಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ಲಿಂಕನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಕೀಪ್ ವಾಚಿಂಗ್. ಥ್ಯಾಂಕ್ ಯು.